ಸ್ನೇಹಿತರೆ, ನೀವು ಎಕ್ಸಿಸ್ಟಿಂಗ್ ಕಸ್ಟಮರ್ ಆಗಿದ್ದೀರಾ ನಮ್ಮ ಹತ್ರ, ಹಾಗಾಗಿ ನಿಮಗೆ ಸಾಕಷ್ಟು ಮಾಹಿತಿನ ಕೊಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮಗೂ ಕೂಡ ಜಿ ಎಸ್ ಟಿ ನಂಬರ್ ಕೂಡ ಇರುತ್ತೆ, ನೀವು ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಿರ್ತೀರಾ, ಹಾಗಾಗಿ ಮಾಹಿತಿ ನಿಮ್ಮ ಜೊತೆ ಇರುತ್ತೆ. ಅಥವಾ ನೀವು ಹೊಸ ಬಿಸ್ನೆಸ್ ನ ಶುರು ಮಾಡ್ತಾ ಇದ್ದೀರಾ, ಸೂರತ್ಗೆ ಬರಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮಗೋಸ್ಕರ ಈ ವಿಡಿಯೋ ಇದೆ, ಅದಕ್ಕೋಸ್ಕರ ನೀವು ನೋಡಲೇಬೇಕಾಗುತ್ತೆ. ನಾನು ಸಮಾಧಾನದಿಂದ ಒಂದಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ, ಜೊತೆಗೆ ಏನೇನೆಲ್ಲ ಕ್ಯಾರಿ ಮಾಡಬೇಕಾಗುತ್ತೆ ಇಲ್ಲಿ ಬರಬೇಕಾದ್ರೆ ತಿಳಿಸ್ತಾ ಇದ್ದೀನಿ. ನಾನು ಮುಖ್ಯವಾಗಿ ಹೇಳಬೇಕು, ಅಜಯ್ ಅಜ್ಮೀರ, ನಿಮ್ಮ ಸ್ನೇಹಿತ ಬಿಸ್ನೆಸ್ ಪಾರ್ಟ್ನರ್ ಅಜ್ಮೀರ್ ಫ್ಯಾಷನ್ ಇಂದ ಮುಖ್ಯವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಒಂದಷ್ಟು ಮಾಹಿತಿ ಕೊಡೋಣ. ಮುಖ್ಯವಾಗಿ ಒಂದು ವಿಷಯವನ್ನ ಹೇಳಬೇಕಾಗುತ್ತೆ, ನೀವು ಹೊಸ ಬಿಸ್ನೆಸ್ ನ ಶುರು ಮಾಡ್ತಾ ಇದ್ರೆ ಇಲ್ಲಿ ನಿಮ್ಗೆ ಮಾಹಿತಿ ಇದೆ. ಐಡೆಂಟಿಟಿ ಬಗ್ಗೆ ನೀವು ಮಾಮೂಲಿ ಆಗಲ್ಲ, ನೀವು ಐಡೆಂಟಿಟಿಗೋಸ್ಕರ ಏನನ್ನೆಲ್ಲ ಕ್ಯಾರಿ ಮಾಡಬೇಕು ಅಂತ ಹೇಳ್ತೀನಿ. ಐಡೆಂಟಿಟಿ ಏನ್ ಬೇಕು, ಪ್ಯಾನ್ ಬೇಕಾ, ಅಥವಾ ಎಲೆಕ್ಷನ್ ಕಾರ್ಡ್ ಇರುತ್ತಾ, ಅಥವಾ ನಿಮ್ಗೆ ಏನಾದ್ರೂ ಎಲೆಕ್ಟ್ರಿಸಿಟಿ ಬಿಲ್ ಇರುತ್ತಾ ತರಬೇಕಾಗತ್ತೆ. ನೀವು ಟ್ರೈನ್ ಅಲ್ಲಿ ಬರ್ತಿದ್ದೀರಾ, ಬರಬೇಕಾದ್ರೆ ಎಲ್ಲವನ್ನ ಕ್ಯಾರಿ ಮಾಡ್ತಾ ಇರಿ. ಅದ್ರ ಜೊತೆಗೆ ನಿಮಗೆ ಜಿ ಎಸ್ ಟಿ ನಂಬರ್ ಕೂಡ ಪಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಟ್ರಾನ್ಸ್ಪೋರ್ಟ್ ಬಗ್ಗೆ ಮತ್ತೆ ಹೇಳಬೇಕಾಗುತ್ತೆ. ಮುಖ್ಯವಾಗಿ ಈ ಐಡೆಂಟಿಟಿ ಅನ್ನೋದು ತುಂಬಾ ಮುಖ್ಯವಾಗುತ್ತೆ, ಯಾಕಂದ್ರೆ ಬಿಲ್ಡಿಂಗ್ ಅನ್ನೋದು ನಿಮ್ಮ ಹೆಸರಿಗೆ ಬೇಕಾಗುತ್ತೆ. ಇಲ್ಲಿ ಐಡೆಂಟಿಟಿ ಅನ್ನೋದು ಮುಖ್ಯ ಆಗುತ್ತೆ. ಇನ್ನೊಂದು ವಿಷಯವನ್ನ ಹೇಳಬೇಕಾಗುತ್ತೆ, ಏನ್ ಕ್ಯಾರಿ ಮಾಡಬೇಕು ಅಂತ. ಖಂಡಿತ ಪೇಮೆಂಟ್ ಮೋಡ್ ಅಂತ ಬರುತ್ತೆ. ಯಾವ ರೀತಿಯಾಗಿ ಹೇಗೆಲ್ಲ ಪೇಮೆಂಟ್ ನ ಮಾಡಬೇಕು ಅಂತ, ಖಂಡಿತ ನೀವು ಕ್ಯಾಶ್ ಇಂದ ಖಂಡಿತ ಮಾಡಬಹುದು, ಪೇಟಿಎಂ ಇಂದ ಮಾಡಬಹುದು, ಅಥವಾ ಚೆಕ್ ಕೂಡ ನೀವು ಕೊಡಬಹುದು. ನಿಮಗೆ ಏನ್ ಬೇಕಾಗತ್ತೆ, ಯಾವ ರೀತಿ ಬೇಕಾಗತ್ತೆ, ಆನ್ಲೈನ್ ಪೇಮೆಂಟ್ ಕೂಡ ನೀವು ಮಾಡಬಹುದು. ಧ್ಯಾನದಿಂದ ಕೇಳಿ, ಕ್ಯಾಶ್ ಇದೆಯಲ್ಲ, ಜಾಸ್ತಿ ನೀವು ಕ್ಯಾರಿ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಬರಬೇಕಾದ್ರೆ, ನೀವು ಮಾಲ್ ತರಬೇಕಂತ ಬರ್ತೀರಾ, ದುಡ್ಡೆಲ್ಲಾದ್ರೂ ಕಳವಾದ್ರೆ ಸಿಕ್ಕಾಬಿಟ್ಟೆ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ಕ್ಯಾಶ್ ಕೊಡಿ, ಬೇಡ ಅಂದ್ರೆ ಚೆಕ್ ಕೊಡಿ ಅಥವಾ ಪೇಟಿಎಂ ಕೊಡಿ. ಹಾಗಾಗಿ ಎಷ್ಟು ಬೇಕಾಗುತ್ತೆ ಅಷ್ಟು ಕಡಿಮೆ ಅಮೌಂಟ್ನ ನೀವು ಕ್ಯಾರಿ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಯಾಕಂತಂದ್ರೆ ಈ ಒಂದು ವಿಷಯ ನಿಮ್ಮೆಲ್ಲರೂ ಕೂಡ ಬೇಕಾಗುತ್ತೆ, ಯಾಕಂದ್ರೆ ಇಲ್ಲಿ ರಿಸ್ಕ್ ಅನ್ನೋದು ಕಡಿಮೆ ಇರುತ್ತೆ. ಮತ್ತೊಂದು ವಿಷಯವನ್ನ ಹೇಳಬೇಕಾಗುತ್ತೆ, ಏನಂತಂದ್ರೆ ನಿಮಗೆ ಯಾವ ಸಮಯದಲ್ಲಿ ಬರಬೇಕಾಗತ್ತೆ. ನೀವು ಬಟ್ಟೆಯ ಬಿಸ್ನೆಸ್ ನ ಮಾಡ್ತಿದ್ದೀರಿ ಅಂತಂದ್ರೆ ಈ ಒಂದು ವಿಷಯವನ್ನ ಕರೆಕ್ಟ್ ಆಗಿ ನೀವು ಕೇಳಬೇಕಾಗುತ್ತೆ. ನಿಮ್ಮ ಸಮಯ ನೀವು ಡಿಸೈಡ್ ಮಾಡಿ ಇಲ್ಲಿ ಬರಬೇಕಾದ್ರೆ, ಯಾಕಂದ್ರೆ ನೀವು ಎಕ್ಸಿಸ್ಟಿಂಗ್ ಕಸ್ಟಮರ್ ಆಗಿದ್ರೆ, ನೀವು ರೆಗ್ಯುಲರ್ ಆಗಿ ಬರ್ತಾ ಹೋಗ್ತಾ ಇದ್ರೆ ಅಷ್ಟೊಂದು ಮಾಹಿತಿ ಬೇಕಾಗಿಲ್ಲ. ಬಟ್ ನೀವು ಖಂಡಿತ ಹೇಳಬೇಕಾಗತ್ತೆ, ಇವಾಗ ಶುರು ಮಾಡಬೇಕು ಅಂತ ಇದ್ರೆ, ಅಕಸ್ಮಾತ್ ನೀವು ಫಸ್ಟ್ ಟೈಮು ಅಥವಾ ಸೆಕೆಂಡ್ ಟೈಮ್ ಬರ್ತಿದ್ದೀರಾ ಅಂತ ಅಂದ್ರೆ ಖಂಡಿತ ಕೇಳಬೇಕಾಗುತ್ತೆ. ಈಗ ಸೀಸನ್ಗಳು ಬರ್ತಾನೆ ಇರುತ್ತೆ. ಹಾಗಾಗಿ ನೋಡಿ, ಬೇರೆ ಏನೋ ಬಿಸ್ನೆಸ್ ಮಾಡ್ತಿದ್ರ ಅಂತಂದ್ರೆ ಗೊತ್ತಿಲ್ಲ, ಬಟ್ ಇಲ್ಲಿ ನೀವು ಬಿಸ್ನೆಸ್ ಮಾಡ್ಬೇಕಂತಂದ್ರೆ ಖಂಡಿತ ಲಾಭವನ್ನ ಗಳಿಸಬಹುದು. ಅದ್ರ ಜೊತೆಗೆ ನಿಮ್ಮ ಸಮಯವನ್ನ ಫಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಮೂರನೇ ವಿಷಯವನ್ನ ಹೇಳಬೇಕಾಗುತ್ತೆ, ಏನೋದು ಅಂತ. ನೀವು ಬಟ್ಟೆ ಬಿಸ್ನೆಸ್ ಮಾಡ್ತಿದ್ದೀರಾ, ಸೂರತ್ಗೆ ಬರಬೇಕು ಅಂತಿದ್ರ, ಈ ಭಾನುವಾರದಲ್ಲಿ ಏನ್ ಮಾಡ್ಬೇಕಂತ ಹೇಳ್ತಾ ಇದೀವಿ, ಬಂದಿರುತ್ತೆ. ಭಾನುವಾರ ಇಡೀ ಟೆಕ್ಸ್ಟೈಲ್ ಮಾರ್ಕೆಟ್ ಸೂರತ್ ನಲ್ಲಿ ಎಲ್ಲವೂ ಕೂಡ ಬಂದ್ ಆಗಿರುತ್ತೆ. ಹಾಗಾಗಿ ಈ ವಿಷಯವನ್ನ ಹೇಳ್ತಾ ಇದೀವಿ. ಅದ್ರ ಜೊತೆಗೆ ಈ ಸಂಡೇ ಏನಾದ್ರೂ ಬರ್ತೀನಿ ಅಂತ ನೀವೇನಾದ್ರೂ ಇದ್ರೆ ಬೇಡ ಅಂತ ನಾವು ಹೇಳ್ತಾ ಇದೀವಿ. ಸಿಕ್ಕಾಪಟ್ಟೆ ಇಲ್ಲಿ ಲೋಡ್ಸ್ ನಿಮಗೋಸ್ಕರ ಇಲ್ಲಿ ಕಾಯ್ತಾ ಇದೆ, ಅದಕ್ಕೋಸ್ಕರ ನಾವು ಹೇಳ್ತಾ ಇದೀವಿ. ಅದ್ರ ಜೊತೆಗೆ ನೀವು ಇಲ್ಲಿ ಇರಬೇಕು, ಅಕಸ್ಮಾತ್ ಸ್ಟೇ ಮಾಡಬೇಕು ಅಂದ್ರೆ ಅದಕ್ಕೆಲ್ಲ ತಲೆ ಕೆಸ್ಕೋಬೇಡಿ, ಹೋಟೆಲ್ಸ್ ಕೂಡ ಇಲ್ಲೇ ಇರುತ್ತೆ, ನಿಮ್ಗೆ ಒಳ್ಳೊಳ್ಳೆ ಊಟ ಕೂಡ ನಿಮ್ಗೆ ಸಿಗುತ್ತೆ. ಬಟ್ ಸಂಡೇ ನೀವು ಬರಬೇಕು ಅಂತ ಇದ್ರೆ ಬರ್ಕೊಳಕ್ ಹೋಗ್ಬೇಡಿ, ಯಾಕಂತಂದ್ರೆ ಸಂಡೇ ಬಂದ್ ಅಂತ ಇರುತ್ತೆ ಈ ಟೆಕ್ಸ್ಟೈಲ್ ಮಾರ್ಕೆಟ್. ಅದಕ್ಕೋಸ್ಕರ ಈ ವಿಷಯವನ್ನ ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯವನ್ನ ಹೇಳ್ತಾ ಇದ್ದೀನಿ, ನೀವು ವಿಡಿಯೋವನ್ನ ನೋಡ್ತಾ ಇದ್ರ, ವಿಡಿಯೋವನ್ನ ನೋಡಿಕೊಂಡು ನೀವು ಬರ್ತಿದ್ದೀರಾ. ಅಕಸ್ಮಾತ್ ನೀವು ಯಾವುದೇ ವಿಡಿಯೋ ನೋಡಿದ್ರೂ ಪರವಾಗಿಲ್ಲ, ಸಾಕಷ್ಟು ವಿಷಯ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ಜೊತೆಗೆ ಇಲ್ಲಿ ನಮ್ಮ ಜೊತೆ ನೇರವಾಗಿ ಮಾತಾಡ್ಬೋದು, ಮಧ್ಯದಲ್ಲಿ ಯಾರು ಕೂಡ ಮಧ್ಯವರ್ತಿಗಳು ಇಲ್ಲ ಇಲ್ಲಿ. ಅಕಸ್ಮಾತ್ ನೀವು ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ಹೇಳ್ತಾರೆ ನಿಮ್ಗೆ ದಲ್ಲಾಳಿಗಳು ಅಂತ ಕರಿತೀವಿ, ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಮೋಸ ಮಾಡ್ಬಿಡ್ತಾರೆ. ಎಲ್ಲರೂ ಅಲ್ಲ, ಕೆಲವರು ಮಾತ್ರ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲೆಲ್ಲೋ ಕರ್ಕೊಂಡು ಹೊರಟ್ಬಿಡ್ತಾರೆ. ಹಾಗಾಗಿ ನಿಮಗೆ ಏನ್ ಬೇಕು, ನಮ್ಮ ಅಡ್ರೆಸ್ ನ ತಗೊಳ್ಳಿ, ನೇರವಾಗಿ ಇಲ್ಲಿ ಬನ್ನಿ ಅಂತ ನಾವು ಹೇಳ್ತಾ ಇದೀವಿ. ಯಾಕಂತಂದ್ರೆ ದುಡ್ಡನ್ನ ತಗೊಂಡು ಇಲ್ಲೇನೋ ಮಾಡ್ತಾರೆ ಗೊತ್ತಾ, ಜಾಸ್ತಿ ದುಡ್ಡು ಕೊಟ್ಟು ಬೇರೆ ಕಡೆ ಪರ್ಚೇಸ್ ಮಾಡ್ಬಿಡ್ತಾರೆ. ಅಲ್ಲಿ ನೋಡಿ ಒಂದು ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಮಾಡ್ಕೊಂಡಿರ್ತಾರೆ. ಏನ್ ಆಪ್ಷನ್ ಅದು, ಯಾಕಂದ್ರೆ ಅವ್ರಿಗೆ ಕಮಿಷನ್ ಅಂತ ಇರುತ್ತೆ, ಹಾಗಾಗಿ ಲಾಭ ಜಾಸ್ತಿ ಬರಬೇಕು ಅನ್ಕೊಂಡು ಏನ್ ಮಾಡ್ತಾರೆ ದಲ್ಲಾಳಿ. ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಮೋಸ ಕೂಡ ಮಾಡಬಹುದು, ಅಕಸ್ಮಾತ್ ದುಡ್ಡನ್ನ ಜಾಸ್ತಿ ಕೂಡ ನಿಮ್ಮ
ಹತ್ರ ಹೊಡಿಬಹುದು. ಹಾಗಾಗಿ ಎಲ್ಲ ಕೂಡ ಸೆಟ್ಟಿಂಗ್ ಆಗಿರುತ್ತೆ. ಹೀಗಾಗಿ ಈ ವಿಷಯವನ್ನ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ, ಯಾವ್ದು ಜನರ ಜೊತೆ ನೀವು ಹೋಗಕ್ ಹೋಗ್ಬೇಡಿ, ನಿಮ್ಗೆ ಏನ್ ಬೇಕು ನೀವು ಸೀದಾ ಬನ್ನಿ ಇಲ್ಲಿ. ಯಾಕಂದ್ರೆ ಈ ದಲ್ಲಾಳಿ ಏನಾದ್ರು ಸಿಕ್ಕರೆ ಎಲ್ಲವನ್ನ ಎಂಟ್ರಿನ ನೀವೇ ಕ್ಲೋಸ್ ಮಾಡಿ. ನಮ್ಮ ಅಜ್ಮೀರ ಫ್ಯಾಷನ್ ಅಲ್ಲಿ ಯಾವುದೇ ರೀತಿಯಾದಂತ ದಲ್ಲಾಳಿ ಮೂಲಕ ಯಾರು ಬರಲ್ಲ, ಯಾರಿಗೂ ಕೂಡ ನಾವು ಅಲೋ ಮಾಡಲ್ಲ. ಹಾಗಾಗಿ ಹೇಳ್ತಾ ಇದೀವಿ, ಯಾಕಂದ್ರೆ ಹೊರಗಡೆ ಏನಾಗುತ್ತೆ ಅಂತಂದ್ರೆ ಹೋಲ್ಸೇಲರು ಡೀಲರು ಅಂತ ತಿಳ್ಕೊಂಡು, ಯಾಕಂದ್ರೆ ದಲ್ಲಾಳಿಗಳ ಮಧ್ಯದಲ್ಲಿ ಹೇಗ್ ಬೇಕಾದ್ರೂ ನಿಮ್ಗೆ ಯಾಮಾರಿಸಬಹುದು ಕೆಲವರು ಅಂತ ಮತ್ತೆ ಹೇಳ್ತಾ ಇದೀನಿ. ಮತ್ತೊಂದು ವಿಷಯವನ್ನ ಹೇಳಬೇಕಾಗತ್ತೆ, ಸಮಯ ನೀವು ಡಿಸೈಡ್ ಮಾಡಿ ಯಾವಾಗ ಬರಬೇಕು ಅಂತ. ಯಾಕಂತಂದ್ರೆ ಇದು ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಇದೀನಿ. ನೀವು ಎಕ್ಸಿಸ್ಟಿಂಗ್ ಕಸ್ಟಮರ್ ಆದ್ರೆ ನೀವು ಏನ್ ಮಾಡ್ತೀರಾ, ಲಿಸ್ಟ್ ಮಾಡ್ಕೊಂಡು ಇಲ್ಲಿ ಬರ್ತೀರಾ, ಇದೆಲ್ಲ ಬೇಕಾಗುತ್ತೆ ಇಂತಿಂತ ಟೈಮ್ ಅಲ್ಲಿ ಬೇಕು ಅಂತ ನೀವು ಬರ್ತೀರಾ. ಹಾಗಾಗಿ ಸೆಟ್ ಮಾಡ್ಕೊಂಡು ನೀವು ಬರ್ತೀರಾ. ಅಕಸ್ಮಾತ್ ನೀವು ಹೊಸ ಕಸ್ಟಮರ್ ಆಗಿದ್ರೆ ಹಾಗಾಗಿದ್ರೆ ನೀವು ಎರಡು ದಿನಕ್ಕೆ ಬರಬೇಕು, ಏನೇನು ಬೇಕಾಗುತ್ತೆ ಅಂತ ಲಿಸ್ಟ್ ನೀವು ಕೂಡ ಮಾಡಿ, ಅಕಸ್ಮಾತ್ ಬೇಡ ಸೀದಾ ನಮ್ಮ ಜೊತೆಗೆ ಬನ್ನಿ. ಹಾಗಾಗಿ ನಾವು ಹೇಳ್ತಾ ಇದೀವಿ ಏನೇನು ಬೇಕಾಗುತ್ತೆ ಎಲ್ಲವನ್ನ ಪರ್ಚೇಸ್ ಮಾಡಿ. ಹಾಗಾಗಿ ನೀವು ಎರಡು ದಿನಗಳ ನೀವು ಫ್ರೀ ಮಾಡಿಕೊಂಡು ಇಲ್ಲಿ ಬರಬೇಕಾಗುತ್ತೆ. ಹಾಗಾಗಿ ಸಾಕಷ್ಟು ವಿಷಯ ನೀವು ಬಂದ ಮೇಲೆ ತಿಳ್ಕೊಳ್ಳುವಂಥದ್ದು ಇಲ್ಲಿ ಇಲ್ಲದೇ ಇರುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ವ್ಯವಸ್ಥೆ ನಾವು ನಿಮಗೆ ಮಾಡಿಕೊಡ್ತೀವಿ. ಸೀರೆ ಇರ್ಬೋದು, ಕುರ್ತಿ ಇರ್ಬೋದು, ಮೆನ್ಸ್ ವೇರ್ ಇರ್ಬೋದು, ಜೀನ್ಸ್ ಇರ್ಬೋದು, ಅಕಸ್ಮಾತ್ ನಿಮಗೆ ಲೆಹೆಂಗಾ ಇರ್ಬೋದು, ಎಲ್ಲವೂ ಕೂಡ ಪೆಟಿಕೋಟ್ ಇರ್ಬೋದು, ಬ್ಲೌಸ್ ಇರ್ಬೋದು, ಎಲ್ಲವೂ ಕೂಡ ಒಂದೇ ಒಂದು ಜಾಗದಲ್ಲಿ ಇಲ್ಲಿ ಇರುತ್ತೆ. ಆ ವ್ಯವಸ್ಥೆನ ನಾವು ನಿಮಗೋಸ್ಕರ ಮಾಡ್ತಾ ಇದ್ವಿ. ಹಾಗಾಗಿ ನಿಮ್ಮ ಸಮಯವನ್ನ ನೀವು ಫಿಕ್ಸ್ ಮಾಡಿಕೊಂಡು ಬನ್ನಿ, ಆರಾಮಾಗಿ ಬನ್ನಿ. ಅಟ್ಲೀಸ್ಟ್ ಎರಡು ದಿನಗಳ ಪ್ಲಾನ್ ಮಾಡಿಕೊಂಡು ಇಲ್ಲಿ ಬನ್ನಿ ಅಂತ ನಿಮಗೆ ನಾವು ಕೇಳ್ಕೊತಾ ಇದೀವಿ. ಒಂದು ಅದ್ಭುತವಾದಂತ ಒಂದು ಪರ್ಚೇಸ್ ಮಾಡಿಕೊಂಡು ನೀವು ಆರಾಮಾಗಿ ಹೋಗಬಹುದು. ಇನ್ನೊಂದು ವಿಷಯವನ್ನ ಹೇಳಬೇಕಾಗುತ್ತೆ, ಯಾಕಂದ್ರೆ ಜ್ಞಾನದಿಂದ ಈ ವಿಷಯವನ್ನ ಕೇಳಬೇಕಾಗುತ್ತೆ. ರೇಟ್ ಬಗ್ಗೆ ಹೇಳಬೇಕಾಗುತ್ತೆ. ರೇಟ್ ಯಾಕಂದ್ರೆ ಕ್ವಾಲಿಟಿ ಮುಖ್ಯವಾಗಿ ಹೇಳಬೇಕಾಗುತ್ತೆ. ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ನ ನಾವು ಮಾಡಲ್ಲ. ಹಾಗಾಗಿ ಧ್ಯಾನದಿಂದ ನೀವು ಕೇಳ್ಕೊಳ್ಳಿ, 10 ರೂಪಾಯಿ 20 ರೂಪಾಯಿ ಕಡಿಮೆಗೆ ಸಿಗಬಹುದು. ಆದ್ರೆ ಏನ್ ಗೊತ್ತಾ, ಇಲ್ಲಿ ನೀವು ಮುಖ್ಯವಾಗಿ ಕ್ವಾಲಿಟಿಯಿಂದ ನಾವು ಕೊಡ್ತೀವಿ. ಹಾಗಾಗಿ ಚಿಕ್ಕದಾಗಿ ಒಂದು ಒಂದು ಸ್ಟೋರಿನ ಹೇಳಬೇಕಾಗುತ್ತೆ. ಒಂದು ಸಲ ಏನಾಯ್ತು ಅಂದ್ರೆ, ಒಬ್ಬ ಕುಮಾರ್ ಹತ್ರ ಒಬ್ರು ಬರ್ತಾರೆ, ಒಂದು ಜನ್ಮಾಷ್ಟಮಿಗೆ ನನಗೆ ಒಂದಷ್ಟು ಮಡಿಕೆ ಬೇಕು ಅಂತ ಯಾರೋ ಬಂದ್ರು, ನನಗೆ ಜಾಸ್ತಿ ಬೇಕು ಅಂತ. ಒಂದು ದಿನಕ್ಕೆ 20 ಮಡಿಕೆ ಕೇಳಿದಾಗ ನನ್ ಕೈಲಿ ಆಗಲ್ಲ ಅಂದ್ರು. ಆಗ ಅವ್ರು ಕೇಳ್ತಾರೆ, ಇಲ್ಲಪ್ಪ ನಿನ್ ಕೈಲಿ ಹೆಂಗಾಗತ್ತೆ ಹಂಗ್ ಮಾಡ್ಕೊಡು, ಪರವಾಗಿಲ್ಲ ನೀನ್ ತಲೆ ಕೆಸ್ಕೋಬೇಡು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಸರ್ ನಾನು ಯಾವ ಜೀವನ ಮಾಡ್ತಿದ್ದೀನಿ ಸರ್, ಜನ್ಮಾಷ್ಟಮಿಗೆ ನಾನು ಆತರ ಮಾಡಕ್ ಆಗಲ್ಲ. ಬೇಗ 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 ಮಡಿಕೆಗಳನ್ನ ಮಾಡಬೇಕು ಅಂದ್ರೆ ಆಗಲ್ಲ ಸರ್, ಹೇಗ್ ಬೇಕೋ ಹಾಗೆ ಮಾಡಕ್ ಆಗಲ್ಲ ಸರ್, ಯಾಕಂದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ನಿಮ್ಮ ಮಾತು ಕೇಳಿಸ್ಕೊಂಡು ನಂಗೆ ನೋವಾಗ್ತಾ ಇದೆ. ನೀವು 1 ತಗೋಬಹುದು ಅಥವಾ 20 ತಗೋಬಹುದು, ಆದ್ರೆ ಎಲ್ಲವನ್ನೂ ಕೂಡ ನಾನು ಕ್ವಾಲಿಟಿಯಿಂದ ಕೊಡ್ಲೇಬೇಕಾಗುತ್ತೆ ಸರ್, ಹಾಗಾಗಿ ನಾನು ಈ ತರ ಮಾಡಕ್ ಆಗಲ್ಲ ಅಂತ ಕುಮಾರ್ ಅವರು ಹೇಳಿದನಂತೆ. ಸೊ ಈ ಘಟನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಒಂದು ಕ್ವಾಲಿಟಿಯಿಂದ ನಾನು ಕೊಡ್ಬೇಕಾಗತ್ತೆ, 20 ಕೊಟ್ಬಿಡ್ತೀನಿ ನಾನು ಒಂದೇ ದಿನದಲ್ಲಿ ಅಂದ್ರೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಕ್ವಾಲಿಟಿಗೆ ಯಾವುದೇ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗಬಾರ್ದು ಅಂತ ಈ ಒಂದು ಸ್ಟೋರಿನಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಚಿಕ್ಕ ಬಿಸ್ನೆಸ್ ಇರ್ಬೋದು, ದೊಡ್ಡದಿರ್ಬೋದು, ಎಷ್ಟು ಯೋಚನೆ ಮಾಡ್ತಾರಂತ. ಹಾಗೆ ನಾವು ಕೂಡ ಅಷ್ಟೇ, 10 ರೂಪಾಯಿ ಇದೆಯಲ್ಲ, ಅಕಸ್ಮಾತ್ 10 ರೂಪಾಯಿ ಜಾಸ್ತಿ ಆಗಬಹುದು, ಬಟ್ ಕ್ವಾಲಿಟಿ ಇದೆಯಲ್ಲ, ಕಾಂಪ್ರಮೈಸ್ ನಾವು ಆಗಲ್ಲ. ಹಾಗಾಗಿ ಯಾವುದು ಸಿಕ್ಕದ ಕ್ವಾಲಿಟಿ ನಾವು ಕೊಡಲ್ಲ. ಲಾಂಗ್ ಟರ್ಮ್ ಅಲ್ಲಿ ನಿಮ್ಮ ಜೊತೆ ನಾವು ಬಿಸ್ನೆಸ್ ಮಾಡ್ಬೇಕಂತ ಯೋಚನೆ ಮಾಡ್ತೀವಿ. ಬೆಸ್ಟ್ ವೇನಲ್ಲಿ ನಾವು ನಿಮಗೆ ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ. ಒಂದು ಅದ್ಭುತವಾದಂತ ಬಟ್ಟೆಗಳನ್ನ ಕೊಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ನೋಡಿ, ಈ ಮಾಲ್ನ ತಯಾರಬೇಕಾದ್ರೆ ಧ್ಯಾನದಿಂದ ನಾವು ಕ್ವಾಲಿಟಿಯಿಂದ ನಿಮಗೆ ಕೊಡಬೇಕಾಗತ್ತೆ. ನೋಡಿ, ಈ ಒಂದು ವಿಷಯವನ್ನ ಇಲ್ಲಿ ನಾನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನ ನೀವು ನೋಡ್ತಾ ಇದ್ದೀರಾ, ಹಾಗಾಗಿ ಈ ವಿಡಿಯೋವನ್ನ ಸದ್ಯಕ್ಕೆ ಎಂಡ್ ಮಾಡ್ತಾ ಇದೀವಿ. ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದೀವಿ, ನಿಮ್ಮೆಲ್ಲರೂ ಕೂಡ ತುಂಬಾ ಕೆಲಸ ಇದೆ, ಯಾಕಂತಂದ್ರೆ ತುಂಬಾ ದುಡ್ಡು ಬರುತ್ತೆ, ನೀವು ರೆಡಿ ಆಗಿರಿ. ಬೇರೆಯವ್ರು ಕೂಡ ನೀವು ಕೆಲಸವನ್ನು ಕೊಡಬಹುದು. ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ, ಬಿಸ್ನೆಸ್ನ ಮಾಡಲಿ. ಸೂರತ್ಗೆ ಯಾರ್ಯಾರು ಬರ್ತಾರೆ ಅವರೆಲ್ಲರೂ ಕೂಡ ಸಹಾಯ ಆಗಲಿ. ಏನ್ ಬೇಕಾದ್ರೂ ಬಿಸ್ನೆಸ್ ಮಾಡ್ತಾರೆ, ಬಟ್ ಇಲ್ಲಿ ನಿಮಗೆ ಲಾಭ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಸ್ನೇಹಿತರೆ, ಮತ್ತೆ ಮತ್ತೆ ನಿಮಗೆ ಹೇಳ್ತಾ ಇದೀನಿ, ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಮತ್ತೆ ಮತ್ತೆ ನಿಮ್ಮ ಹತ್ರ ಕೇಳ್ಕೊತಾ ಇದೀನಿ. ರೆಗ್ಯುಲರ್ ಆಗಿ ನಮ್ಮ ಹತ್ರ ಬಿಸ್ನೆಸ್ ಮಾಡಿ, ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅಂತ ಹೇಳ್ತಾ ಇದೀವಿ. ಜಾಸ್ತಿ ಜನಕ್ಕೆ ಇದು ರೀಚ್ ಆಗಲಿ ಅನ್ನೋ ವಿಷಯ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದೀವಿ. ಹಾಗಾಗಿ ಧನ್ಯವಾದಗಳು, ಶುಭ ದಿನ.